शारदा पब्लिक शाले विजयपुर विषय कन्नड तरगति मूरु पाठ एरडु नन्न कनसु आत्मीय विद्यार्थिगळे तमगेल्ल कन्नड पाठ बोधनेगे स्वागत पाठ एरडु नन्न कनसु ಮಕ್ಕಳೇ, ನಾವು ಹಿಂದಿನ ವಿಡಿಯೋ ತರಗತಿಯಲ್ಲಿ ನನ್ನ ಕನಸು ಪಾಠದಲ್ಲಿಯೇ ಹೊಸ ಪದಗಳ ಅರ್ಥಗಳನ್ನು ಮತ್ತು ವಾಕ್ಯ ರಚನೆ ಮಾಡುವುದನ್ನು ತಿಳಿದುಕೊಂಡಿದ್ದೇವೆ. ಹಾಗಾದರೆ ಇಂದಿನ ವಿಡಿಯೋ ತರಗತಿಯಲ್ಲಿ ಸರಿ ತಪ್ಪುಗಳನ್ನು ಗುರುತಿಸಿ ಪಾಠದಲ್ಲಿ ಬರುವ ಪಾತ್ರಧಾರಿಗಳ ಪರಿಚಯ ಮಾಡಿಕೊಂಡು ಸ್ವಂತ ವಾಕ್ಯ ರಚನೆ ಮಾಡೋಣ. ಈಗ ಕೆಳಗೆ ಕೊಟ್ಟಿರುವ ವಾಕ್ಯಗಳನ್ನು ಓದಿ ಸರಿ ತಪ್ಪು ಗುರುತಿಸಿ ಬರೆಯಿರಿ. ಮೊದಲಿಗೆ ಈ ವಾಕ್ಯಗಳನ್ನು ಓದಿರಿ. ಮೊದಲನೇ ವಾಕ್ಯ, ಕಾಡಿಗೆ ಮರ ಕಡಿಯಲು ಬಂದವರು ಪ್ರಾಣಿ ಮತ್ತು ಪಕ್ಷಿಗಳು. ತಪ್ಪು. ಎರಡನೇ ವಾಕ್ಯ, ಏ ಮಾನವ ನಿನಗಿನ್ನೂ ಬುದ್ಧಿ ಬರಲಿಲ್ಲವೇ ಎಂದು ಮಲ ಮಾನವನಿಗೆ ಹೇಳಿತು. ಸರಿ. ಮೂರನೇ ವಾಕ್ಯ, ಆಕಾಶದಲ್ಲಿ ಹಾರುವ ವಿಮಾನ ನೀರಿನ ಮೇಲೆ ಚಲಿಸುವ ದೋಣಿ ಹಡಗುಗಳನ್ನು ಸೃಷ್ಟಿಸಿದ್ದೇವೆ ಎಂದು ಮಾನವ ಹೇಳಿದನು. ಸರಿ. ನಾಲ್ಕನೇ ವಾಕ್ಯ, ಕಸದಿಂದ ಮಾಡಿರುವ ನಮ್ಮ ಸಾಧನೆಯ ಮುಂದೆ ಪ್ರಕೃತಿಯ ನಾಶದ ನಿಮ್ಮ ಸಾಧನೆ ಶೂನ್ಯ ಎಂದು ಕಾಗೆ ಹೇಳಿತು. ಸರಿ. ಐದನೇ ವಾಕ್ಯ, ಕಾಡಿನಲ್ಲಿ ಪ್ರಾಣಿಗಳೆಲ್ಲ ಸೇರಿ ಮರ ಕಡಿಯಲು ಹೋದ ಮನುಷ್ಯನ ಮನ ಪರಿವರ್ತನೆ ಮಾಡಿದವು ಎಂದು ರಾಜು ಕನಸನ್ನು ಕಂಡನು. ಸರಿ. ಆರನೇ ವಾಕ್ಯ, ನಾವು ಪ್ರಾಣಿಗಳಿಂದ ಕಲಿಯೋದು ಬಹಳಷ್ಟಿದೆ ಎಂದು ಸ್ನೇಹಾಳ ಅಮ್ಮ ಹೇಳಿದರು. ತಪ್ಪು. ಈ ಎಲ್ಲ ವಾಕ್ಯಗಳನ್ನು ಓದಿ ಸರಿ ತಪ್ಪು ಗುರುತಿಸಿ ಬರೆಯಿರಿ. ಈಗ ಈ ಪಾಠದಲ್ಲಿ ಬರುವ ಪಾತ್ರಧಾರಿಗಳ ಹೆಸರುಗಳನ್ನು ಓದಿರಿ. ಪಾತ್ರಧಾರಿಗಳು, ಅಮ್ಮ, ರಾಜು, ಮಾನವ, ಮರ, ಕಾಗೆ, ಕೊಕ್ಕರೆ, ಕಾಡು ಹಂದಿ, ಜಿಂಕೆ, ಮೊಲ, ನರಿ, ಕೋತಿ. ಈ ಎಲ್ಲ ಪಾತ್ರಧಾರಿಗಳು ನನ್ನ ಕನಸು ಪಾಠದಲ್ಲಿ ಬರುವ ಪಾತ್ರಗಳು. ಕೊಟ್ಟಿರುವ ಚಿತ್ರವನ್ನು ಗಮನಿಸಿ ಮಾದರಿಯಂತೆ ನಾಲ್ಕು ವಾಕ್ಯ ರಚಿಸಿ. ಮೊದಲು ಈ ಚಿತ್ರವನ್ನು ಗಮನಿಸಿ ನಂತರ ವಾಕ್ಯಗಳನ್ನು ರಚಿಸಿ. ಮಾದರಿ, ಹುಡುಗನು ಗಿಡಕ್ಕೆ ನೀರು ಹಾಕುತ್ತಿದ್ದಾನೆ. ಈ ವಾಕ್ಯವನ್ನು ಓದಿ ನಂತರ ನೀವು ನಾಲ್ಕು ವಾಕ್ಯಗಳನ್ನು ರಚಿಸಿರಿ. ಇಂದಿನ ಮನೆಗೆಲಸ, ನಿಮಗೆ ಕೊಟ್ಟಿರುವ ಅಭ್ಯಾಸ ಪುಸ್ತಕ ಎರಡರಲ್ಲಿ ನನ್ನ ಕನಸು ಪಾಠದ ಹಂತ ಮೂರು ಮತ್ತು ನಾಲ್ಕರಲ್ಲಿ ಕೊಟ್ಟಿರುವ ಚಟುವಟಿಕೆಗಳನ್ನು ಪೂರ್ಣಗೊಳಿಸಿ. ಮಕ್ಕಳೇ, ನಾವು ಇಲ್ಲಿಯವರೆಗೆ ನನ್ನ ಕನಸು ಪಾಠದಲ್ಲಿ ಬರುವ ಪಾತ್ರಧಾರಿಗಳ ಪರಿಚಯವನ್ನು ಸರಿ ತಪ್ಪು ಗುರುತಿಸುವ ಮತ್ತು ವಾಕ್ಯ ರಚನೆ ಮಾಡುವುದನ್ನು ತಿಳಿದುಕೊಂಡೆವು. ಮುಂದಿನ ವಿಡಿಯೋ ತರಗತಿಯಲ್ಲಿ ಈ ಪಾಠದ ಸಾರಾಂಶವನ್ನು ತಿಳಿಯೋಣ. ತಮಗೆಲ್ಲ
ಧನ್ಯವಾದಗಳು.